ಪ್ರಭುವಿನ ಪೂಜ್ಯ ಶರೀರ ಮತ್ತು ರಕ್ತದ ಮಹೋತ್ಸವ. ಮೊದಲನೆಯ ವಾಚನ, ಧರ್ಮೋಪದೇಶ ಕಾಂಡದಿಂದ ವಾಚನ. ಮೋಶೆ ಇಸ್ರಾಯೇಲರನ್ನು ಕರೆದು ಅವರಿಗೆ ಹೀಗೆಂದು ಹೇಳಿದನು: ನಿಮ್ಮ ದೇವರಾದ ಸರ್ವೇಶ್ವರ ನಿಮ್ಮನ್ನು ಈ 40 ವರ್ಷ ಮರುಭೂಮಿಯಲ್ಲಿ ನಡೆಸಿದ್ದನ್ನು ಹಾಗೂ ನೀವು ಅವರ ಆಜ್ಞೆಗಳನ್ನು ಕೈಕೊಳ್ಳುವವರೋ ಅಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ನಿಮ್ಮ ಮನೋಭಾವವನ್ನು ಪರೀಕ್ಷಿಸಿದ್ದನ್ನು ನೆನಪಿಗೆ ತಂದುಕೊಳ್ಳಿರಿ. ಮಾನವರು ಆಹಾರ ಮಾತ್ರದಿಂದಲ್ಲ, ಸರ್ವೇಶ್ವರ ಆಡುವ ಪ್ರತಿಯೊಂದು ನುಡಿಯಿಂದಲೂ ಜೀವಿಸುತ್ತಾರೆಂಬುದು ನಿಮಗೆ ತಿಳಿಸುವಂತೆ ಅವರು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿದರು, ಹಸಿವೆಯಿಂದ ಬಳಲಿಸಿದರು. ನಿಮಗೂ ನಿಮ್ಮ ಪೂರ್ವಿಕರಿಗೂ ಗೊತ್ತಿಲ್ಲದ ಮನ್ನವನ್ನು ಕೊಟ್ಟು ಘೋಷಿಸಿದರು. ನೀವು ಗರ್ವಗೊಂಡು ನಿಮ್ಮ ದೇವರಾದ ಸರ್ವೇಶ್ವರನನ್ನು ಮರೆತು ಬಿಟ್ಟಿರಿ. ಅವರು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಪರೀಕ್ಷಿಸಿದ ನಂತರ ನಿಮಗೆ ಒಳಿತನ್ನು ಉಂಟು ಮಾಡಬೇಕೆಂಬ ಉದ್ದೇಶದಿಂದ ಈಜಿಪ್ಟ್ ದೇಶದಲ್ಲಿ ಗುಲಾಮರಾಗಿದ್ದ ನಿಮ್ಮನ್ನು ಬಿಡುಗಡೆ ಮಾಡಿದರು. ವಿಷ ಸರ್ಪಗಳು, ಚೇಳುಗಳು ಇದ್ದ ಆ ಘೋರವಾದ ಮಹಾ ಮರುಭೂಮಿಯನ್ನು, ನೀರು ಬತ್ತಿ ಹೋಗಿದ ಭೂಮಿಗಳನ್ನು ದಾಟಿಸಿದರು. ಗಟ್ಟಿಯಾದ ಬಂಡೆಯೊಳಗಿನಿಂದ ನೀರನ್ನು ಹೊರಡಿಸಿಕೊಟ್ಟರು. ನಿಮ್ಮ ಪೂರ್ವಿಕರಿಗೆ ತಿಳಿಯದೇ ಇದ್ದ ಮನ್ನವನ್ನು ಕೊಟ್ಟು ಪೋಷಿಸಿದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಜೆರುಸಲೇಮೇ ಕೀರ್ತಿಸು ಪ್ರಭುವನ್ನು, ಜೆರುಸಲೇಮೇ ಕೀರ್ತಿಸು ಪ್ರಭುವನ್ನು, ಜೆರುಸಲೇಮೇ ಕೀರ್ತಿಸು ಪ್ರಭುವನ್ನು, ಜೆರುಸಲೇಮೇ ಕೀರ್ತಿಸು ಪ್ರಭುವನು. ಜೆರುಸಲೇಮೆ ಕೀರ್ತಿಸು ಪ್ರಭುವನು, ಸಿಯೋನೆ ಸ್ತುತಿಸು ನಿನ್ನ ದೇವರನು, ಬಲಪಡಿಸಿಹನಾತ ನಿನ್ನ ಹೆಬ್ಬಾಗಿಲುಗಳನ್ನು, ಆಶೀರ್ವದಿಸಿಹನು ನಿನ್ನಲ್ಲಿರುವ ಮಕ್ಕಳನ್ನು. ಜೆರುಸಲೇಮೇ ಕೀರ್ತಿಸು ಪ್ರಭುವನು, ಜೆರುಸಲೇಮೇ ಕೀರ್ತಿಸು ಪ್ರಭುವನು. ನಿನ್ನ ಪ್ರಾಂತದೊಳಗೆಲ್ಲ ಇರುವುದು ನೆಮ್ಮದಿ, ನೀಡುವನು ನಿನಗೆ ಅತ್ಯುತ್ತಮವಾದ ಗೋಧಿ, ಕಳುಹಿಸುವನು ಧರೆಗೆ ತನ್ನ ಆಣತಿ, ಸಿದ್ಧಿಯಾಗುವುದು ಬಲು ಶೀಘ್ರದಿ. ಜೆರುಸಲೇಮೇ ಕೀರ್ತಿಸು ಪ್ರಭುವನು, ಜೆರುಸಲೇಮೇ ಕೀರ್ತಿಸು ಪ್ರಭುವನು. ಎರಡನೆಯ ವಾಚನ,
ಪೌಲನು ಕೊರಿಂಥ್ಯರಿಗೆ ಬರೆದ ಮೊದಲನೆಯ ಪತ್ರದಿಂದ ವಾಚನ. ಸಹೋದರರೇ, ನಾವು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಪಾನ ಪಾತ್ರೆಯಿಂದ ಕುಡಿಯುವಾಗ ಕ್ರಿಸ್ತ ಯೇಸುವಿನ ರಕ್ತದಲ್ಲಿ ಪಾಲುಗೊಳ್ಳುತ್ತೇವಲ್ಲವೇ? ರೊಟ್ಟಿಯನ್ನು ಮುರಿದು ತಿನ್ನುವಾಗ ಕ್ರಿಸ್ತ ಯೇಸುವಿನ ಶರೀರದಲ್ಲಿ ಪಾಲುಗೊಳ್ಳುತ್ತೇವಲ್ಲವೇ? ರೊಟ್ಟಿ ಒಂದೇ, ಆದುದರಿಂದ ನಾವು ಅನೇಕರಿದ್ದರೂ ಒಂದೇ ಶರೀರವಾಗುತ್ತೇವೆ, ಏಕೆಂದರೆ ನಾವೆಲ್ಲರೂ ಆ ಒಂದೇ ರೊಟ್ಟಿಯಲ್ಲಿ ಭಾಗಿಗಳಾಗುತ್ತೇವೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ನಾನೇ ಸ್ವರ್ಗದಿಂದ ಇಳಿದು ಬಂದ ಜೀವಂತ ರೊಟ್ಟಿ. ಈ ರೊಟ್ಟಿಯನ್ನು ತಿಂದವನು ಚಿರಕಾಲ ಬಾಳುತ್ತಾನೆ. ಹಲ್ಲೆಲೂಯ. ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜನರಿಗೆ ಬೋಧಿಸುತ್ತಾ, ನಾನೇ ಸ್ವರ್ಗದಿಂದ ಇಳಿದು ಬಂದ ಜೀವಂತ ರೊಟ್ಟಿ. ಈ ರೊಟ್ಟಿಯನ್ನು ತಿಂದವನು ಚಿರಕಾಲ ಬಾಳುತ್ತಾನೆ. ಲೋಕೋದ್ಧಾರಕ್ಕಾಗಿ ನಾನು ಅರ್ಪಿಸುವ ನನ್ನ ಮಾಂಸವೇ ನಾನು ಕೊಡುವ ರೊಟ್ಟಿ ಎಂದು ಹೇಳಿದರು. ಅಷ್ಟಕ್ಕೆ ಆ ಯಹೂದ್ಯರಲ್ಲಿ ತೀವ್ರ ವಾಗ್ವಾದ ಉಂಟಾಯಿತು. ಈತನು ತನ್ನ ಮಾಂಸವನ್ನು ತಿನ್ನಲು ಹೇಗೆ ಕೊಟ್ಟಾನು ಎಂದು ಕೇಳತೊಡಗಿದರು. ಅದಕ್ಕೆ ಯೇಸು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ನರಪುತ್ರನ ಮಾಂಸವನ್ನು ತಿನ್ನದೆ ಆತನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮಲ್ಲಿ ಜೀವ ಇರುವುದಿಲ್ಲ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನಲ್ಲಿ ನಿತ್ಯ ಜೀವ ಇರುತ್ತದೆ, ಅಲ್ಲದೆ ಅಂತಿಮ ದಿನದಂದು ನಾನು ಅವನನ್ನು ಜೀವಕ್ಕೆ ಎಬ್ಬಿಸುತ್ತೇನೆ. ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ನೆಲೆಸಿರುತ್ತಾನೆ, ನಾನು ಅವನಲ್ಲಿ ನೆಲೆಸಿರುತ್ತೇನೆ. ಜೀವ ಸ್ವರೂಪಿಯಾದ ಪಿತನು ನನ್ನನ್ನು ಕಳುಹಿಸಿಕೊಟ್ಟಿರುವರು, ನಾನು ಅವರಿಂದಲೇ ಜೀವಿಸುತ್ತೇನೆ. ಅಂತೆಯೇ ನನ್ನನ್ನು ಭುಜಿಸುವವನು ನನ್ನಿಂದಲೇ ಜೀವಿಸುತ್ತಾನೆ. ಸ್ವರ್ಗದಿಂದ ಇಳಿದು ಬಂದ ರೊಟ್ಟಿ ಇದೇ. ನಿಮ್ಮ ಪೂರ್ವಜರು ಮನ್ನವನ್ನು ತಿಂದಾರು, ಸಾವಿಗೆ ತುತ್ತಾದರು. ಇದು ಹಾಗಲ್ಲ. ಈ ರೊಟ್ಟಿಯನ್ನು ತಿನ್ನುವವನು ಚಿರಕಾಲ ಬಾಳುವನು ಎಂದು ಹೇಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಜನರ ನೋವ ಕಂಡು ಹಿಡಿದು ಸ್ವರ್ಗದಿಂದ ಇಳಿದು ಬಂದ ದೇವ ಕುವರ ಯೇಸು ಕ್ರಿಸ್ತನೇ, ಬಡವನಾಗಿ ಗುಡಿಸಲಲ್ಲಿ ಮುಗ್ಧ ಮೇರಿ ಮಡಿಲಿನಲ್ಲಿ ಬೆಳಗಿದಂತ ನೀತಿ ಸೂರ್ಯನೇ, ಗತ್ತಲು ಜಗವ ತುಂಬಿ ಕರುಣೆ ಪ್ರೀತಿ ಭಕ್ತಿ ಹೋಗಿ ಹೃದಯವೆಲ್ಲ ಶೂನ್ಯವಾಗಿದೆ. ನೊಂದವರ ನೋಡದಂತೆ ಕಣ್ಣೀರ ಬೊರಸದಂತೆ ಮನಸ್ಸು ಕಲ್ಲಾಗಿ ಹೋಗಿದೆ. ಕಾರ್ಗತ್ತಲು ಜಗವ ತುಂಬಿ ಕರುಣೆ ಪ್ರೀತಿ ಭಕ್ತಿ ಹೋಗಿ ಹೃದಯವೆಲ್ಲ ಶೂನ್ಯವಾಗಿದೆ. ನೊಂದವರ ನೋಡದಂತೆ ಕಣ್ಣೀರ ಬೊರಸದಂತೆ ಮನಸ್ಸು ಕಲ್ಲಾಗಿ ಹೋಗಿದೆ. ಮುಗ್ಧ ಬಾಲ ಯೇಸು ಕಂದನೇ, ಜನಿಸಬಾರ ಇಂದು ಧರೆಯಲಿ, ಹಿಂಸೆ ದ್ವೇಷ ಕವಿದ ಜಗದಲ್ಲಿ, ಶೂನ್ಯ ಮನದ ತೊಟ್ಟಿಲಿನಲಿ ಕತ್ತಲಲ್ಲಿ ಬೆಳಕು ಹರಿಸುವ ಕಲ್ಮನದಿ ಹೂವಾಗಿ ಬಾ.
ಸಂದೇಶ ಸಾರಿದರು. ದೀನ ಕುರುಬರು ನಂಬಿದರು. ಕುರಿಗಳ ಹಿಂಡನು ತ್ಯಜಿಸಿದರು. ಕ್ರಿಸ್ತರ ಕಾಣಲು ಸಾಗಿದರು. ಬನ್ನಿ ಭಕ್ತರೇ, ನಾವು ಹೋಗುವ ಬಾಲ ಯೇಸುವ ಕಂಡು ನಮಿಸುವ, ನಮ್ಮನ್ನೇ ಅರ್ಪಿಸುವ. ಶರಣು ಶರಣು ಶರಣೆನ್ನುವ, ನಮ್ಮನ್ನೇ ಅರ್ಪಿಸುವ. ಶರಣು ಶರಣು ಶರಣೆನ್ನುವ. ಗಗನದಿ ಹೊಳೆದ ತಾರೆಯರು ಕಂಡರು ಮೂಡಣ ಪಂಡಿತರು. ಪಡೆಯಲು ಕ್ರಿಸ್ತನ ದರ್ಶನವ ತಾರೆಯ ಮಾರ್ಗದಿ ಸಾಗಿದರು. ಭಕ್ತರೇ, ನಾವು ಹೋಗುವ ಬಾಲ ಯೇಸುವ ಕಂಡು ನಮಿಸುವ, ನಮ್ಮನ್ನೇ ಅರ್ಪಿಸುವ. ಶರಣು ಶರಣು ಶರಣೆನ್ನುವ, ನಮ್ಮನ್ನೇ ಅರ್ಪಿಸುವ. ಶರಣು ಶರಣು ಶರಣೆನ್ನುವ. ಕಾರ್ಗತ್ತಲು ಜಗವ ತುಂಬಿ ಕರುಣೆ ಪ್ರೀತಿ ಭಕ್ತಿ ಹೋಗಿ ಹೃದಯವೆಲ್ಲ ಶೂನ್ಯವಾಗಿದೆ. ನೊಂದವರ ನೋಡದಂತೆ ಕಣ್ಣೀರ ಬೊರಸದಂತೆ ಮನಸ್ಸು ಕಲ್ಲಾಗಿ ಹೋಗಿದೆ. ಕಾರ್ಗತ್ತಲು ಜಗವ ತುಂಬಿ ಕರುಣೆ ಪ್ರೀತಿ ಭಕ್ತಿ ಹೋಗಿ ಹೃದಯವೆಲ್ಲ ಶೂನ್ಯವಾಗಿದೆ. ನೊಂದವರ ನೋಡದಂತೆ ಕಣ್ಣೀರ ಬೊರಸದಂತೆ ಮನಸ್ಸು ಕಲ್ಲಾಗಿ ಹೋಗಿದೆ. ಮುಗ್ಧ ಬಾಲ ಯೇಸು ಕಂದನೇ, ಜನಿಸಬಾರ ಇಂದು ಧರೆಯಲಿ. ಹಿಂಸೆ ದ್ವೇಷ ಕವಿದ ಜಗದಲ್ಲಿ, ಶೂನ್ಯ ಮನದ ತೊಟ್ಟಿಲಿನಲಿ ಕತ್ತಲಲ್ಲಿ ಬೆಳಕು ಹರಿಸುವ, ಕಲ್ಮನದಿ ಹೂವಾಗಿ ಬಾ. ಮಾಡು ಎನ್ನ ಗುರುವೇ ಶಾಂತಿಯ ಚಿಲುಮೆ, ನೀಡೋ ನಿನ್ನ ಪ್ರಭುವೇ ಶಿಲುಬೆಯ ಸಹನೆ. ಮಾಡು ಎನ್ನ ಗುರುವೇ ಶಾಂತಿಯ ಚಿಲುಮೆ, ನೀಡೋ ನಿನ್ನ ಪ್ರಭುವೇ ಶಿಲುಬೆಯ ಸಹನೆ. ಮಾಡು ಎನ್ನ ಗುರುವೇ.
ಮನಗಳಲ್ಲಿ ಪ್ರೀತಿಯ ಅರಳಿಸಲು ನೋವಿನ ಕಣ್ಗಳಲ್ಲಿ ಕಾಂತಿಯ ಬೆಳಗಿಸಲು ಹಿಂಸೆಯ ನೆಲೆಗಳಲ್ಲಿ ಶಾಂತಿಯ ಚಿಮ್ಮಿಸಲು ಮಾಡು ಎನ್ನ ಪ್ರಭು ಶಾಂತಿಯ ಚಿಲುಮೆ ಮಾಡು ಎನ್ನ ಗುರುವೇ ಶಾಂತಿಯ ಚಿಲುಮೆ ನೀಡು ನಿನ್ನ ಪ್ರಭುವೇ ಶಿಲುಬೆಯ ಸಹನೆ ಮಾಡು ಎನ್ನ ಗುರುವೇ ಶೋಷಿತ ಜನಗಳಲ್ಲಿ ಭರವಸೆ ಮೂಡಿಸಲು ಕಷ್ಟದ ಕಡಲಿನಲ್ಲಿ ಸಂತೋಷ ಉಕ್ಕಿಸಲು ಚಿತ್ತಾರ ಧ್ವನಿಗಳಲ್ಲಿ ಸಾಂತ್ವನ ತುಂಬಿಸಲು ನೀಡೋ ನಿನ್ನ ಪ್ರಭು ಮಂದಾರದ ಮನವ ಮಾಡು ಎನ್ನ ಗುರುವೇ ಶಾಂತಿಯ ಚಿಲುಮೆ ನೀಡೋ ನಿನ್ನ ಪ್ರಭುವೇ ಶಿಲುಬೆಯ ಸಹನೆ ಮಾಡು ಎನ್ನ ಗುರುವೇ
ದುಃಖದ ಬಾಗಿಲನು ತಟ್ಟಿ ಸಾಕಾಗಿದೆ, ಕೈಯೆರಡು ಜೋಲು ಬಿದ್ದಿದೆ. ನೋವಿನ ಕದವನು ಕಾದು ಸುಸ್ತಾಗಿದೆ, ಕಾಲೆರಡು ಸೋತಿದೆ. ಗಂಟಲು ಬಿಗಿದಿದೆ, ನಾಲಿಗೆಯು ಸತ್ತಿದೆ. ಯೇಸುವೆ ನನ್ನ ನೋಡೆಯ, ನನ್ನ ದುಃಖವಾನಿ ಭರಿಸೆಯ. ಕಣ್ಣೀರ ಸುರಿದು ಸುರಿದು ಕಣ್ಣು ಬರಿದಾಗಿದೆ, ಎದೆ ಗುಂಡಿಯೇ ಬತ್ತಿ ಹೋಗಿದೆ. ಅಪ್ಪ ಎಂದು ಕೂಗಿ ಕೂಗಿ ದನಿಯೂ ಮುರಿದಾಗಿದೆ, ಮೌನವೇ ಉತ್ತರವಾಗಿ ನಿಂತಾಗಿದೆ. ಗೆತ್ಸೆ ಮನೆಯಲ್ಲಿ ನೀನು ಬೆವರಿಳಿಸಿದೆ, ನನ್ನ ಬೆವರಿನ ಬೆಲೆಯನ್ನು ಅರಿತವನೇ ಕೈ ಹಿಡಿಯ. ದುಃಖದ ಬಾಗಿಲನು ತಟ್ಟಿ ಸಾಕಾಗಿದೆ, ಕೈಯೆರಡು ಜೋಲು ಬಿದ್ದಿದೆ. ನೋವಿನ ಕದವನು ಕಾದು ಸುಸ್ತಾಗಿದೆ, ಕಾಲೆರಡು ಸೋತಿದೆ. ಗಂಟಲು ಬಿಗಿದಿದೆ, ನಾಲಿಗೆಯು ಸತ್ತಿದೆ. ಯೇಸುವೆ ನನ್ನ ನೋಡೆಯ, ನನ್ನ ದುಃಖವಾನಿ ಭರಿಸೆಯ. ಮುಳ್ಳಿನ ಕಿರೀಟ ತೊಟ್ಟ ನಿನ್ನ ನೆತ್ತರನು ನೆನೆದು, ನನ್ನ ಹಣೆಯ ಗಾಯವನು ತೊಳೆಯಯ್ಯ. ಕೈಯಲ್ಲಿ ಮೊಳೆ ಕಾಲಲ್ಲಿ ಮೊಳೆ ಹೊತ್ತ ಕರುಣಾಕರ, ಜೋಲು ಬಿದ್ದ ಈ ಕೈ ಕಾಲನು ಎತ್ತಿ ನಿಲ್ಲಿಸಯ್ಯ. ನಿನ್ನ ಪಕ್ಕೆಗೆ ಚುಚ್ಚಿದ ಈಟಿಯು ಹೇಳಿತ್ತು, ನಿನ್ನ ಹೃದಯ ತೆರೆದಿದೆ ನನ್ನಂಥ ನೊಂದವರಿಗಾಗಿ. ದುಃಖದ ಬಾಗಿಲನು ತಟ್ಟಿ ಸಾಕಾಗಿದೆ, ಕೈಯೆರಡು ಜೋಲು ಬಿದ್ದಿದೆ. ನೋವಿನ ಕದವನು ಕಾದು ಸುಸ್ತಾಗಿದೆ, ಕಾಲೆರಡು ಸೋತಿದೆ. ಗಂಟಲು ಬಿಗಿದಿದೆ, ನಾಲಿಗೆಯು ಸತ್ತಿದೆ. ಯೇಸುವೆ ನನ್ನ ನೋಡೆಯ, ನನ್ನ ದುಃಖವಾನಿ ಭರಿಸೆಯ. ಸತ್ಯನೆಂದು ಸಮಾಧಿಯಲ್ಲಿ 3 ದಿನ ಮಲಗಿದವನೇ, ಸತ್ತಂತಿಹ ಈ ನನ್ನ ಬಾಳನು ಎಪ್ಪಿಸಯ್ಯ. ಎಲೋಯಿ ಎಲೋಯಿ ಲಮಾ ಸಬಕ್ತಾನಿ ಎಂದು ಅತ್ತವನೇ, ನನ್ನನ್ನು ಕೈಬಿಟ್ಟೆಯ ಎಂಬ ನನ್ನ ನರಳಾಟ ಕೇಳಯ್ಯ. ದುಃಖದ ಬಾಗಿಲನು ನಿನ್ನ ಗಾಯನ ಕೈ ತಟ್ಟಲಿ, ನೋವಿನ ಕದವನು ನಿನ್ನ ಪ್ರೀತಿಯು ಒಡೆಯಲಿ. ನೀನು ಹೊತ್ತೆ ನನ್ನ ಶಿಲುಬೆಯ ಭಾರವನು, ನೀನು ಹೊತ್ತೆ ನನ್ನ ಕಣ್ಣೀರಿನ ಹನಿಯನು.
ಯೆಶಾಯನು ಹೇಳಿದನು, ನೀನು ವ್ಯಾಧಿಯನ್ನು ಹೊತ್ತೆ. ಮತ್ತಾಯನು ಕರೆದನು, ಭಾರ ಹೊತ್ತವರ ಬಾರಿಂದೆ. ಯೇಸುವೆ ನನ್ನ ನೋಡಿದೆಯಾ? ಹೌದು, ನಿನ್ನ ಕಣ್ಣು ನನ್ನ ಮೇಲಿದೆ. ಯೇಸುವೆ ನನ್ನ ದುಃಖವ ಭರಿಸೆಯ? ಹೌದು, ಕಲ್ವರಿಯಲ್ಲೇ ಮುಗಿಸಿದೆ. ಜೋಲು ಬಿದ್ದ ಕೈಗೆ ನಿನ್ನ ಹಸ್ತವೇ ಆಧಾರ, ಸುತ ಕಾಲಿಗೆ ನಿನ್ನ ಹೆಜ್ಜೆಯೇ ಸಂಚಾರ. ಗಂಟಲು ಬಿಗಿದರೂ ಆತ್ಮ ಹಾಡುವುದು, ಯೇಸುವೆ ನೀನೇ.